ಫ್ರೆಂಡ್ಸ್, ಇದು HP ಗ್ಯಾಸ್ ಗೋಡೌನ್ ಹತ್ರ ಒಂದು ಹಾವು ಇದೆ ಅಂತ ಕರೆ ಬಂದಿತ್ತು. ಇಲ್ಲಿ ಬಂದು ನೋಡಿದಾಗ ಕೆರೆ ಹಾವು, ಅದನ್ನ ಸಂರಕ್ಷಣೆ ಮಾಡೋಣ. ಕೇರ ಇದು ಒಳ್ಳೇದು ಬಿಡಿ. ಇದೇ ಫಸ್ಟ್ ನಮ್ಮ ಮನೆಗೆ ಬಂದಿರೋದು ಆಗೋದು. ಏನು ಮಾಡ್ತಾವ ಆಮೇಲೆ ಗಲೀಜು ಮಾಡ್ತೀವಿ. ಫ್ರೆಂಡ್ಸ್, ಇದು ಇಂಡಿಯನ್ ರ್ಯಾಟ್ ಸ್ನೇಕ್ ಕೆರೆ ಹಾವಿದು. HP ಗ್ಯಾಸ್ ಗೋಡೌನ್ ಹತ್ರ ಸಂರಕ್ಷಣೆ ಆಯಿತು. ಸ್ಟಾರ್ಟ್ ಮಾಡೋಣ. ಸರಿ ಫ್ರೆಂಡ್ಸ್, ಇವಾಗ ಒಂದು ಹಬ್ಬಕ್ಕೆ ಸ್ಟಾರ್ಟ್ ಮಾಡಿ. ಸುಮ್ಮನೆ ಚಿನ್ನ ಫ್ರೆಂಡ್ಸ್ ಪ್ಯಾಕ್ ಆಯಿತು. ಯಾರು ಒಳ್ಳೆ ಫಾಸ್ಟ್ ರಿಲೀಸ್ ಮಾಡೋಣ. ಎಲ್ಲರಿಗೂ ಬಾಯ್ ಬಾಯ್. ಜಯ ಆಂಜನೇಯ. ಫ್ರೆಂಡ್ಸ್, ಜಯ ಆಂಜನೇಯ. HP ಗ್ಯಾಸ್ ಗೋಡೌನ್ ಹತ್ರ ಒಂದು ಇಂಡಿಯನ್ ರ್ಯಾಟ್ ಸ್ನೇಕು ರೆಸ್ಕ್ಯೂ ಮಾಡಿರೋದು. ಅದು ರಿಲೀಸ್ ಮಾಡೋಣ ಅಂತ ಒಂದು ಚಿಕ್ಕದ ಒಂದು ಹೊಳೆ ಹತ್ರ ಫಾರೆಸ್ಟ್ ಅಲ್ವಾ, ಹೊಳೆ ಅಂದರೆ ಅದಕ್ಕೆ ಕೆರೆ ಹಾವಿಗೆ ತುಂಬ ಸೆಟ್ ಆಗುತ್ತೆ. ಆಹಾರಕ್ಕಾಗಲಿ ಬೇರೆದಕ್ಕಾಗಲಿ ಹಾವಿಗೆ ಹೆಲ್ಪ್ ಆಗುತ್ತೆ. ಸರಿ, ಅದನ್ನು ಇಲ್ಲೇ ರಿಲೀಸ್ ಮಾಡೋಣ. ಭಾರಿ ಚುರುಕಾಗೈತೆ. ನೋಡಿ ಯಾವ ರೀತಿ ಹೋಗುತ್ತಿದೆ ಅದು. ನೋಡಿ ಫ್ರೆಂಡ್ಸ್, ಕೆರೆ ಹಾವು. ಸರಿ, ನಡೆಯುವ ಇಲ್ಲಿ. ರಿಲೀಸ್ ಮಾಡಿದ್ದಾಯಿತು ಫ್ರೆಂಡ್ಸ್. ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಯಾವಾಗಲೂ ಹೇಳ್ತಾ ಇರ್ತೀನಿ, ಅವುಗಳನ್ನ ಉಳಿಸಿ ಪರಿಸರ ಬೆಳೆಸಿ ಅಂತ. ಎಲ್ಲರಿಗೂ ಬಾಯ್ ಬಾಯ್. ಜಯ ಆಂಜನೇಯ.